निरंतर केस हाद सुमार हद्न दिन हिंदे कोरोना वारियर्स सन्मान कार्यक्रम कूड़ा अंबेडकर स्वामी मेरे सेने अदरली तालूक पंचायती इओ मत सर्कल इंस्पेक्टर रविशर मत तहसीलदार वसर सर डीएचओ कीर्ति कुमार इनितर कि अधिकारी अंबेडकर स्वामी मेरे सेने सन्मान कार्यक्रम कूड़ा अदर जो दिन बड़वर जो वाट इटक अंबेडकर स्वामी मेरे सेने दिन नित्य बड़वर ऐसी श्रमित इवतु कूड़ा अंबेडकर स्वामी सेने मुद्दे दिन इन एचरक बड़ी अंत नम आस जो किट वितरणे माता किट वितरण जोतली इवतु बेंकीपुर ग्रामद लाइन मैन पाप इवतु नमगेनारे ना इवतु नोड़ी लाइट इला ना ओद के आती नान आ मट के नम नम तौंद सर पाप तम पिश्रम नम और ज्योतियन बेस्ता अंत लाइन मेन पाप पाप करेंट से सत्तर अंत्यू क्रद्धांजलि सभन कटी अद्र जोतली बिलकेरे भागली आक्सीडेंट आते कुटुब तुम निर्गतिक कुटुब उल्ला ग्रामद आ कुटुब नोड़े एंतु कूड़ा सरी आ ग्राम को नोड़े एलू कूड़ा करल तीर्कन अंत ग्राम गुर्तसी अंत कुटुब गुर्तसी अंत कुटुब के सांत्वन हेलो जोतली अंबेडकर स्वामी मन सेने कईल सहयोग पाप और कार्यक्रम अंत सहाय कार्यक्रम इवत हमकी कार्यक्रम के नम टाउन सब इंस्पेक्टर लतेश कुमार सर कार्यक्रम के वेदे बंद और जोतली रत्न महिला घटक उपाध्यक्षर वेदे बरबू मैडम बनी जवरम हिचड़कोटे तलूक महिला घटक अध्यक्ष वेदे बरबू जोतली नम अंबेडकर स्वामी मन सीने संघटने चतर नम हितैषी नम स्ने सर कैदे बरबू अदे रीति नम संघटने गौरवाध्यक्षर बीर्नडे माजवण कार्यक्रम वेदे बरबू अदे रीति कार्मिक घटक अध्यक्ष नम हितैषी चप्पसोड़ वेदे बरबू अदे रीति नम नम हितैषी इन स्ने वेंकटेश सर वेंकटेश सर प्रियापट तलूक अध्यक्ष वेदे बरबू अदे रीति अदे रीति नम ऐनवत पौर पौर कार्मिकर वो अध्यक्ष उपाध्यक्षर ऐन पौर कार्मिक अध्यक्ष वेदे कार्यक्रम वेदे कार्यक्रम प्रारंभ माता अंबेडकर स्वामी मन सेने किट वितरण बेंकीपुर लाइट अवगड़ा सवन लाइन मैन श्रद्धांजलि सभी ऐन निन्े आक्सीडेंट आगे सवन हुड़ग आ बड़ कुटुब के कईल सहयोगुंत अंबेडकर स्वामी मन सेने कार्यक्रम के नम निम प्रीति अधिकारी लतेश कुमार सर कार्यक्रम के आगम संघटने परवा नम एल स्नितर परवा तुम्हृदय स्वागत अदे रीति अंबेडकर स्वामी मन सेने जिला नम हितैषी नीतर आत्मीय स्नितर कांतर सर कूड़ा वेदे आगम तुम्हृदय स्वागत अदे रीति नम हेचरकोटे तालूकु अध्यक्ष मैसूर जिलाध्यक्षर जवरम कूड़ा कार्यक्रम के आगम तुम्हारे देश अदे रीति इन मैसूर जिला उपाध्यक्षर रत्नमर कूड़ा कार्यक्रम के आगम तुम्हारे देश
ಅದೇ ರೀತಿ ನಮ್ಮ ಗೌರವ ಅಧ್ಯಕ್ಷರು ಯಾವುದೇ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಬೇಕಾದ್ರೆ ನಾವು ಹಿರಿಯರ ಮಾರ್ಗದರ್ಶನ ಹೋಗಬೇಕು ಆ ಮಾರ್ಗದರ್ಶನರಾಗಿ ನಮ್ಮ ಕಾರ್ಯಕ್ರಮಕ್ಕೆ ಗೌರವ ಅಧ್ಯಕ್ಷರಾಗಿ ಬಂದಿರತಕ್ಕಂತ ಬೀರನಹಳ್ಳಿ ಮಾದೇವಣ್ಣ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅದೇ ರೀತಿ ಕಾರ್ಮಿಕ ಘಟಕದ ಅಧ್ಯಕ್ಷರು ನನ್ನ ಐತಿಹಾಸಿಕ ಕೂಡ ನನ್ನ ಸ್ನೇಹಿತರಾದಂತ ಚಂಬಶೋಣರ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವರು ಅದೇ ರೀತಿ ನಮ್ಮ ಸ್ನೇಹಿತರು ನನ್ನ ಆತ್ಮೀಯರಾದಂತ ಸಿ ಎಸ್ ವೆಂಕಟೇಶ್ವರ ಪಿರಿಯಪ್ಪನ ತಾಲೂಕು ಅವರು ಕೂಡ ತುಂಬಾ ಸ್ವಾಗತವನ್ನ ಬಯಸ್ತಾರೆ ಅದೇ ರೀತಿ ಹಿರಿಯರು ಹಿಂದೆ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥ ಹನುಮಂತಯ್ಯರು ಹಿಂಡುಗುಡ್ಡು ಗ್ರಾಮದವರು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವರು ಕೂಡ ತುಂಬಾ ಸ್ವಾಗತವನ್ನು ಬಯಸ್ತಾರೆ ಅದೇ ರೀತಿ ಶ್ರೀನಿವಾಸ್ ಸರ್ ನಮ್ಮ ಏನಿವತ್ತು ಕಿಟ್ ವಿತರಣೆ ಸಂದರ್ಭದಲ್ಲಿ ಆ ಕಿಟ್ಟನ್ನ ಒಂದು ಪ್ಲಾಸ್ಟಿಕ್ ಕವರ್ ಮುಖಾಂತರ ಒಳ್ಳೆ ಭದ್ರವಾಗಿ ಏನು ನಾವು ತಿನ್ನ ಹಣವನ್ನ ಭದ್ರವಾಗಿ ಇಡ್ತೀವಿ ಆ ರೀತಿ ಭದ್ರವಾಗಿ ಕೊಟ್ಟಿದ್ದಾರೆ ಅಂತ ಪಾಪ ಶ್ರೀನಿವಾಸಣ್ಣ ಅವರಿಗೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಪರವಾಗಿ ತುಂಬಾ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ಕಾರ್ಮಿಕ ಘಟಕದ ನಮ್ಮ ಏನು ಇವತ್ತು ಪುರಸಭೆ ಒಂದು ನಮ್ಮ ಘಟಕದ ಅಧ್ಯಕ್ಷರಾಗಿದ್ದಾರೆ ಮುರುಗೇಶಣ್ಣ ಅವರು ಅವರು ಕೂಡ ತುಂಬಾ ಮತ್ತೆ ಈ ಕಾರ್ಯಕ್ಕೆ ಆಗಮಿಸಿರುವ ಎಲ್ಲ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಮತ್ತು ಪತ್ರಕರ್ತರ ಮಿತ್ರರು ಬಂದಿರತಕ್ಕಂತ ಐತಿಹಾಸಿಕರು ಎಲ್ಲರೂ ಕೂಡ ತುಂಬಾ ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ಮೊದಲಿಗೆ ಏನು ಬೆಂಕಿಪುರ ಗ್ರಾಮದಲ್ಲಿ ಏನು ಮರಣ ಹೊಂದಿದ ಒಬ್ಬ ಲೈಂಗಿಕ ಒಂದು ಶ್ರದ್ಧಾಂಜಲಿ ಸಭೆ ದಯಮಾಡಿ ವೇದಿಕೆಯ ಗಣ್ಯರು ಮತ್ತು ತಾವೆಲ್ಲರಿಗೂ ಎದ್ದು ನಿಂತು ಗೌರವ ನಮಸ್ಕಾರ ಈ ಸಭೆಯನ್ನು ಕುರಿತು ಒಂದು ಎರಡು ಮಾತಾಡಬೇಕು ಅಂತ ತಮ್ಮಲ್ಲಿ ಕೇಳಬೇಕು ಎಲ್ಲರಿಗೂ ನಮಸ್ಕಾರ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಈ ಸೇನೆಯ ಅಧ್ಯಕ್ಷರು ಪದಾಧಿಕಾರಿಗಳು ಸದಸ್ಯರು ಮತ್ತು ವೇದಿಕೆಯಲ್ಲಿ ಇರತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳು ಇಲ್ಲಿ ಸೇರ್ತಕ್ಕಂಥ ಎಲ್ಲರಿಗೂ ಮತ್ತು ಪತ್ರಿಕೋದ್ಯಮ ಮತ್ತು ಮಾಧ್ಯಮದವರಿಗೆ ನಮಸ್ಕಾರಗಳನ್ನು ಹೇಳ್ತಾ ಇನ್ನು ಕಾರ್ಯಕ್ರಮ ನನಗೆ ತುಂಬ ಸಂತೋಷ ಆಗ್ತದೆ ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಮಾಡಿದರೆ ನನಗೆ ಗೊತ್ತಿರಲಿಲ್ಲ ನಾವು ಯಾವುದೋ ಬೇರೆ ಕರ್ತವ್ಯದಲ್ಲಿ ಬ್ಯುಸಿ ಅಂತ ಇನ್ಸ್ಪೆಕ್ಟರ್ಗೆ ಹೇಳಿದರು ಅವರು ಬರದೇ ಇರೋದ್ರಿಂದ ನಮಗೆ ಬರೋದಕ್ಕೆ ಒಂದು ಸದಾವಕಾಶ ಅಂತ ಅನ್ಕೋತೀನಿ ಹಾಗಾಗಿ ಈ ಥರ ಸಂಘಟನೆ ಮಾಡಿಕೊಂಡು ಕೆಲವರು ನೋಡಿರ್ಬೇಕು ಬೇರೆ ಬೇರೆ ಸುಮ್ಮನೆ ಯಾವ್ಯಾವುದೋ ವಿಚಾರಗಳಿಗೆ ಸಂಸ್ಥೆ ಸಂಘಟನೆಗಳು ಮಾಡಿಕೊಂಡು ತೊಂದರೆ ಕೊಡೋದು ಆ ಥರ ಈ ಥರ ಇರ್ತದೆ ಆದರೆ ಈ ಥರದ್ರಿಂದ ಯಾರು ಕಡುಬಡವರಿದ್ದಾರೆ ಮತ್ತು ಯಾರು ಹೊಂದಿರ್ತಿದ್ದಾರೆ ಮತ್ತು ಅಂಥವ್ರಿಗೆ ಈಗ ಕರೋನಾದಿಂದ ಸಮಸ್ಯೆ ಆಗಿದೆ ಎಷ್ಟೋ ಜನಕ್ಕೆ ಕೂಲಿ ಸಿಕ್ಕಿಲ್ಲ ಬೇರೆ ಬೇರೆ ಸಮಸ್ಯೆಗಳಾಗಿದ್ದಾವೆ ಅಂಥವ್ರಿಗೆ ಗುರುತಿಸಿ ಅವ್ರಿಗೆ ಏನಾದರೂ ಈ ಸಂಸ್ಥೆ ಈ ಸೇನೆಯಿಂದ ಅವ್ರಿಗೆ ಉಪಯೋಗ ಆದರೆ ನಿಜವಾಗ್ಲೂ ಒಂದು ನಾವು ಸಮಾಜಕ್ಕೆ ಸುಧಾರಣೆ ಮಾಡತಕ್ಕಂಥ ಕಾರ್ಯ ಹಾಗಾಗಿ ಆ ನಿಟ್ಟಿನಲ್ಲಿ ಇವರು ತೊಡಸ್ಕೊಂಡಿದ್ದಾರೆ ನಿಮಗೆ ಭಾಳ ಸಂತೋಷ ಆಗುತ್ತೆ ಇದರ ಮುಖಾಂತರ ಯಾರ್ಯಾರು ಫಲಾನುಭವಿಗಳಿಗೆ ಯಾರು ನಿಜವಾಗಿ ಜಗತ್ತಿಗಿದ್ದಾರೆ ಅವ್ರಿಗೆ ಇದನ್ನು ಗುರುತಿಸಿ ಅವ್ರಿಗೆ ಕೊಡ್ತಾ ಇರೋದು ತುಂಬ ಸಂತೋಷದ ವಿಚಾರ ಇದರ ಕಾರ್ಯಕ್ರಮಗಳು ಇದನ್ನು ನೀವು ಸುಮ್ಮನೆ ಕಾರ್ಯಕ್ರಮ ಮಾಡೋದಲ್ಲ ಇದನ್ನ ಬೇರೆ ಕಡೆ ಎಲ್ಲ ಪ್ರಚಾರ ಮಾಡಿ ಇದನ್ನು ಕೆಲವರು ದಾನಿಗಳು ಇರ್ತಾರೆ ಅದರಿಂದ ಅನುಕೂಲ ಪಡ್ಕೊಂಡು ಯಾರು ನಿಜವಾಗ್ಲೂ ದುರ್ಬಲರಿದ್ದಾರೆ ಯಾರು ತೊಂದರೆಗಿದ್ದಾರೆ ಅಂತವ್ರಿಗೆ ಇದನ್ನು ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ ಏಕೆಂದರೆ ಎಲ್ಲರನ್ನೂ ಸರ್ಕಾರಗಳ ಎಂಬುದು ಬೇರೆ ಬೇರೆ ಸಂಸ್ಥೆಗಳು ಎಲ್ಲರನ್ನೂ ಮುಚ್ಚೋದು ಭಾರಿ ಕಷ್ಟ ಇದೆ ಅಂಥದ್ರಲ್ಲಿ ನಾವು ಇಲ್ಲಿ ಹಳ್ಳಿ ಮಟ್ಟದಲ್ಲಿ ಗ್ರಾಮ ಮಟ್ಟದಲ್ಲಿ ತಾಲೂಕಲ್ಲಿ ಇವರಿಗೆ ಗೊತ್ತಿರ್ತದೆ ಈಗ ನಮ್ಮ ಮೈಸೂರು ತಾಲೂಕಲ್ಲಿ ಏನೇನು ಸಮಸ್ಯೆ ಇದೆ ಯಾವೊಂದು ಸಮಸ್ಯೆ ಇದೆ ಏನು ಅಂತ ಮತ್ತು ಈ ಥರನ ಗುರುತಿಸ್ಕೊಂಡು ಇದನ್ನು ಸ್ವಲ್ಪ ಪ್ರಚಾರ ಪಡಿಸಿದ್ರೆ ಎಲ್ರಿಗೂ ಅನುಕೂಲ ಸಾಧ್ಯವಾದಷ್ಟು ನಮ್ಮ ಕೈ ಮಟ್ಟಿಗೆ ಆಗುತ್ತಿದ್ದು ಹೀಗೆ ಅತ್ಯಂತ ಕೊಡ್ತಕ್ಕಂಥದ್ದು ಒಂದು ವಾರ ಬರ್ಬೋದು ಒಂದು ತಿಂಗಳು ಬರ್ಬೋದು ಅದು ಕೂಡ ಒಂದು ಜೀವನ ಅಲ್ವಾ ಇವ್ರು ನೋಡಿ ಬೇರೆ ಸಂಘಟನೆಯವರು ಬೇರೆ ಸೇನೆಯವರು ಅವರು ಕೂಡ ಇದನ್ನು ಮಾಡಬೇಕು ಅನಿಸ್ತದೆ ಇಲ್ಲ ಇವ್ರಿಗೇನೆ ಇವ್ರಿಸ್ಕೊಂಡಿದ್ದೀವಿ ಅವ್ರಿಗೆ ಬೇರೆ ಯಾವುದೋ ಒಂದು ಇನ್ನೊಂದು ಅನುಕೂಲ ಆಗೋತ್ತಾರ ಅವ್ರಿಗೆ ಆರ್ಥಿಕವಾಗಿ ಅನುಕೂಲ ಆಗೋತ್ತಾರ ಮಾಡೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಹೆಚ್ಚು ಹೆಚ್ಚು ಮಾಡಲಿ ಅಂತ ನಾನು ಅನ್ನಿಸ್ತಾ ಇದ್ದೀನಿ ಜೊತೆಗೆ ಏಕೆಂದರೆ ನಮ್ಮ ಇವರು ಕರ್ನಾಯಕನ ಬಿಟ್ಟು ಮೊನ್ನೆ ಅಪಘಾತದಲ್ಲಿ ಇಬ್ಬರಿಗೆ ಅಪಘಾತದಲ್ಲಿ ಇವರು ತೀರೋಗ್ಬಿಡ್ತಾರೆ ಏಕೆಂದರೆ ಇವರೆಲ್ಲ ಸಾರ್ವಜನಿಕ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಲೈನ್ ಮ್ಯಾನ್ ಇರ್ಬೋದು ಪೊಲೀಸ್ನವ್ರು ಇರ್ಬೋದು ವೈದ್ಯರು ಇರ್ಬೋದು ಕೆ ಎಸ್ ಆರ್ ಟಿ ಸಿ ಬಸ್ ವ್ಯವಸ್ಥೆ ಇರ್ಬೋದು ಇವೆಲ್ಲ ಸಾರ್ವಜನಿಕರಿಗೆ ದಿನ ನಾವು ಫ್ರಂಟ್ ಲೈನಲ್ಲಿ ಇರ್ತೀವಿ ದಿನ ಆ ಸೇವೆಗಳಿಗೆ ಏನೇ ಹೆಚ್ಚು ಕಡಿಮೆ ಆದ್ರೂ ನೀವು ನಮ್ಮ ಈ ಯಾರಿದ್ದಾರೆ ಇವ್ರನ್ನ ನೀವು ಸಂಪರ್ಕಿಸಲೇಬೇಕು ಊರಲ್ಲಿ ವಿದ್ಯುತ್ ಇಲ್ಲ ಅಂದರೆ ಸಮಸ್ಯೆ ಬೇಕೇ ಬೇಕು ಒಂದು ಸಮಸ್ಯೆ ಗಲಾಟೆ ಗಲಾಟೆ ಆಯಿತು ಪೊಲೀಸ್ನವ್ರು ಬೇಕೇ ಬೇಕು ಅಂದರೆ ತತ್ಕ್ಷಣಕ್ಕೆ ಬರುವಂಥವ್ರು ಸಡನ್ ಆಯಿತು ಹಿಂದೆ ಕರೆಂಟ್ ಬೇಕಿತ್ತು ಎರಡು ದಿನ ಬೇಕಿತ್ತು ಮೂರು ದಿನ
ಈಗೇನಿಲ್ಲ ಒಂದು ಅರ್ಧ ಗಂಟೆ ಹೆಚ್ಚು ಅಂದ್ರೆ ಒಂದು ಅರ್ಧ ಗಂಟೆ ಇಲ್ಲಾಂದ್ರೆ ರಾತ್ರಿ ಹೋಯ್ತಂದ್ರೆ ಬೆಳಿಗ್ಗೆ ಬಂದು ರೆಡಿ ಮಾಡ್ತಾರೆ. ಅದು ಬಿಟ್ಟರೆ ಆ ಥರದ್ದು ಯಾವುದೇ ನೆಗ್ಲಿಜೆನ್ಸ್ ಇಲ್ಲ, ಲೇಟ್ ಮಾಡೋದಿಲ್ಲ. ಅದೇ ರೀತಿ ಒಂದು ಸ್ವಲ್ಪ ಒಂದು ಸಮಸ್ಯೆ ಆಯಿತು ಅಂತಂದ್ರೆ ಇಮಿಡಿಯೇಟ್ ನಿಮಗೆ ಆಸ್ಪತ್ರೆ. ಈಗ ಅವರೆಲ್ಲ ರಜಾ ಕಲ್ಪಿಸ್ಕೊಳ್ಳುವಂಥದ್ದಿಲ್ಲ, ಇವತ್ತಿಲ್ಲ ನಾಳೆಗೆ ಬಾ ಅಂತ ಹೇಳೋಂಗೆಲ್ಲ ಎತ್ತರಿಸಿಲ್ಲ. ಹಾಗಾಗಿ ಈ ಥರದವ್ರಿಗೆ ಈ ಥರ ಕರ್ಲಿಂಗ್ ನಾಯಕವ್ರಿಗೆ ಆಗಿರುವಂಥದ್ದನ್ನ ನೀವು ಸಿರ್ನಾಯಕವ್ರಿಗೆ ಗುರುತಿಸಿ ನೀವು ಇಲ್ಲಿ ಈ ಥರ ಒಂದು ಶ್ರದ್ಧಾಂಜಲಿ ಸಭೆ ತುಂಬ ಸಂತೋಷ ಆಗ್ತಿದೆ. ಏನೇ ಇದ್ರು ಅಕಸ್ಮಾತ್ ಫ್ರಂಟ್ ಲೈನ್ ವರ್ಕರ್ಸ್ ಏನಿದ್ದಾರೆ ಅಂದರೆ ಅವ್ರು ಯಾವಾಗಲೂ ಸಾರ್ವಜನಿಕರ ಕೆಲಸಕ್ಕೆ ಮುಡಿಪಾಗಿಟ್ಟಿರ್ತಾರೆ. ಜನರು ಇಮಿಡಿಯೇಟ್ ಬರೋ ಪೊಲೀಸ್ ಸ್ಟೇಷನ್ನೇ ಇವ್ರು ತಗೊಳ್ಳಲ್ಲ, ನಾಳೆಗೆ ಬಾ, ಹೊಡ್ಕೊಂಡಿದ್ರೆ ನಾಳೆಗೆ ಬಾ, ನಿಮ್ಗೆ ಏಟ್ ಆಗಿದೆ ಡಾಕ್ಟರ್ ಕೂಡ ನಾಳೆಗೆ ಬಾ ಅಂತ ಹೇಳೋಕ್ಕಾಗಲ್ಲ. ಒಂದು ಆಕ್ಸಿಡೆಂಟ್ ಆದರೆ ಮತ್ತು ಒಂದು ಬಸ್ ಸಾರಿಗೆ ಇವೆಲ್ಲ ಸಾರ್ವಜನಿಕ ವಲಯದಲ್ಲಿ ಯಾವಾಗಲೂ ಅವರು ನಿಕಟವಾಗಿರ್ತಕ್ಕಂಥ ಸಂಸ್ಥೆಗಳು. ಹಾಗಾಗಿ ಈ ಥರ ಸರ್ಕಾರಿ ನೌಕರರುಗಳಿಗೆ ಸ್ವಲ್ಪ ಗೌರವದಿಂದ ಕಾಣೋದು ಮತ್ತು ಏನಾದರೂ ಅವ್ರದ್ದೇ ಆದ ವರ್ಕ್ ಪ್ರೆಷರ್ನ ಏನಾದರೂ ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡು ಮಾತಾಡ್ಬೋದು. ಅದು ಬಿಟ್ಟರೆ ಬೇರೆ ಯಾರದು ಯಾರ ಉದ್ದೇಶನೂ ಇಲ್ಲ. ಯಾವ್ಯಾವುದೋ ಊರಿಗೆ ಬಂದಿರ್ತಾರೆ ಇವರು ಮೋಸ್ಟ್ಲಿ ಯಾವಾಗ ಬೆಂಕಿಪುರದಲ್ಲಿ ಎಷ್ಟೋ ಜನ ಬೇರೆ ತಾಲೂಕಿನಿಂದ ಬಂದಿರ್ತಾರೆ, ಬೇರೆ ಜಿಲ್ಲೆಯಿಂದ ಬಂದಿರ್ತಾರೆ. ಪೊಲೀಸ್ ಅಧಿಕಾರಿಗಳು ಅಷ್ಟೇ, ಡಾಕ್ಟರ್ಗಳು ಅಷ್ಟೇ, ಯಾವುದೋ ಬೆಂಗಳೂರಿಂದ ಬರ್ತಾರೆ ಇಲ್ಲ ನಾಮಕರಣದಿಂದ ಬರ್ತಾರೆ. ಅವ್ರ ಉದ್ದೇಶ ನಿಮ್ಗೆ ತೊಂದರೆ ಕೊಡಬೇಕು ಅನ್ನೋದಿಲ್ಲ. ಅರ್ಥಕ್ಕಂಥ ಕರ್ತವ್ಯದಲ್ಲಿ ಒತ್ತಡದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಸ್ವಲ್ಪ ಒಂಚೂರು ನಿಗಾ ವಹಿಸಿ ಸ್ವಲ್ಪ ಲೇಟ್ ಆಗ್ಬೋದು. ಅದು ಬಿಟ್ಟರೆ ಬೇರೆ ಯಾವುದೇ ಉದ್ದೇಶ ಇರೋದಿಲ್ಲ. ಹಾಗಾಗಿ ಇದು ಮಾಡ್ತಾ ಇದ್ರು ಅವ್ರಿಗೆ ಪ್ರಶಂಸನೀಯ. ಅದೇ ರೀತಿ ಈ ಸಂಸ್ಥೆ ಇನ್ನೂ ಮುಂದೆ ಮಾಡಿಕೊಂಡು ಒಳ್ಳೆಯ ಹೆಸರು ಮಾಡಿಕೊಂಡು ಅಂಬೇಡ್ಕರ್ ಸ್ವಾಭಿಮಾನ ಸೇನೆಗೆ ಒಳ್ಳೆಯ ಹೆಸರಾಗಲಿ, ಮತ್ತು ಅಂಬೇಡ್ಕರ್ ಅವರ ಹೆಸರಿಟ್ಟಿದ್ದ ರಾಷ್ಟ್ರ ನಾಯಕರು ಬರೀ ನಮ್ಮ ಯಾವುದು ಮುನ್ಸೂಲ್ಗಷ್ಟೇ, ಕರ್ನಾಟಕಕ್ಕಷ್ಟೇ, ಭಾರತಕ್ಕಷ್ಟೇ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಅವ್ರನ್ನ ಗೌರವಿಸ್ತಿದ್ದಾರೆ. ರಾಷ್ಟ್ರ ನಾಯಕರಾಗಿದ್ದಾರೆ ಭಾರತರತ್ನ ಅವರು. ಹಾಗಾಗಿ ಅವ್ರನ್ನ ನಾವು ಯಾವ ಮಟ್ಟದಲ್ಲಿ ನೋಡ್ಬೇಕು ಆ ಮಟ್ಟದಲ್ಲಿ ನೋಡ್ಬೇಕು. ನಾವು ಹಳ್ಳಿಗಳಲ್ಲಿ ಗಲಾಟೆ ಮಾಡ್ಕೊಂಡು ಯಾವುದೋ ಮಟ್ಟದಲ್ಲಿ ಅವ್ರನ್ನ ಬಳಸ್ಕೊಳೋದು ಅವಶ್ಯಕತೆ ಇಲ್ಲ. ಅವರು ರಾಷ್ಟ್ರ ನಾಯಕರನ್ನ ದೊಡ್ಡ ಮಟ್ಟದಲ್ಲಿ ಬಳಸ್ಕೊಂಡು ಅವರ ಹಾದಿನಲ್ಲಿ ಹೋಗ್ಬೇಕೇ ಹೊರತು ಸುಮ್ಮನೆ ಯಾವುದೋ ಸಣ್ಣ ಪುಟ್ಟ ವಿಚಾರಕ್ಕೆ, ಕಚ್ಚಾಪಕ್ಕೆ, ಅಕ್ಕಪಕ್ಕಕ್ಕೆ, ಮೂರೇ ವಿಚಾರಕ್ಕೆ, ರಸ್ತೆ ವಿಚಾರಕ್ಕೆ ಇವ್ರನ್ನೆಲ್ಲ ನಾವು ತೆಗೆದುಕೊಳ್ಳೋದಿಲ್ಲ. ಇವ್ರಿಗೆ ನಾವು ಕೊಡಬೇಕಾದ ಗೌರವನೇ ಬೇರೆ. ಎಲ್ಲ ರಾಷ್ಟ್ರದಲ್ಲೂ ಎಲ್ಲ ಧರ್ಮ ಇವ್ರನ್ನ ಬಿಟ್ಟು ಇವ್ರನ್ನ ಗೌರವಿಸ್ತಿದ್ರೆ ಆ ಮಟ್ಟದಲ್ಲಿ ಎಲ್ಲರೂ ನಾವು ಅದೇ ಲೆಕ್ಕದಲ್ಲಿ ಇರ್ಬೋದು. ಸಣ್ಣ ಮಟ್ಟದಲ್ಲಿ ಯೋಚನೆ ಮಾಡಬಾರ್ದು ಇವ್ರ ವಿಚಾರಗಳಲ್ಲಿ, ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡಿ ಅವರು ಕೂಡ ಒಳ್ಳೆ ಇದರಿಂದ ಆ ಸಂಘಟನೆ ಹೆಸರಿರೋದ್ರಿಂದ ಅದನ್ನ ದೊಡ್ಡಲೆವಾಗಿ ತಗೊಳ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಮ್ಮದು ಕೆಲಸ ಸ್ವಲ್ಪ ಬೇರೆ ಅರ್ಜೆಂಟ್ ಇರೋದ್ರಿಂದ ಇದನ್ನ ಸ್ವಲ್ಪ ಬೇಗ ಮುಗಿಸಿ ಹೋಗ್ತಾ ಇದ್ದೀನಿ. ಮತ್ತು ಇಲ್ಲಿ ಹೋಗೋದಕ್ಕೆ ಅನುಮತಿ ಕೊಡಬೇಕು ಅಂತ ಕೇಳ್ಬೇಕು. ಮೈಸೂರು ಟೌನ್ಗೆ ಫ್ರಂಟ್ ಲೈನೇ ಪೌರ ಕಾರ್ಮಿಕರು, ಆಮೇಲೆ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ವೈದ್ಯರು ಎಲ್ಲ ಬರ್ತಾರೆ. ಅವರು ಕೂಡ ಅವ್ರು ಸ್ವಚ್ಛ ಮಾಡಿಲ್ಲ ಅಂದರೆ ನಮ್ಮನ್ನ ಯಾರು ನೋಡೋಂಗಿಲ್ಲ, ಇಲ್ಲೂ ಯಾರು ಓಡಾಡೋಂಗಿಲ್ಲ. ಈಗ ನೀವೇ ದಿನ ನೋಡಿರ್ಬೇಕು ಈ ಅದು ಮಾರ್ಕೆಟ್ ರಸ್ತೆ, ಬಜಾರ್ ರೋಡು, ಮತ್ತು ನಮ್ಮ ಬಸ್ ಸ್ಟ್ಯಾಂಡ್ ಇವೆಲ್ಲ ಸಂಜೆ ಆಗೋಷ್ಟರಲ್ಲಿ ಇನ್ನು ಮುಗೀತೀನಿ, ನಾಳೆ ಬರಬಾರ್ದು ನೋಡಬಾರ್ದು ಅನ್ನೋ ಹೇಳ್ತಿದ್ರೆ, ಆದರೆ ನಾಳೆ ಬೆಳಗ್ಗೆ ಎದ್ದು ನಾವು ಮತ್ತೆ ಬರೋಷ್ಟರಲ್ಲಿ ಕ್ಲೀನ್ ಮಾಡಿಬಿಟ್ಟಿರ್ತಾರೆ. ಏನೇನೋ ಹೊಸದು ಉಳಿಸೋರು ಅನ್ನೋ ಥರ. ಹಾಗಾಗಿ ಅವರ ಸೇವೆ ನಾವು ಹೆಚ್ಚುವಂಥದ್ದು, ಮತ್ತು ನಾವು ಅದು ನಮ್ಮೆಲ್ಲರಿಗಿಂತಲೂ ಅವ್ರ ಸೇವೆ ಅತಿಯಾಗಿರ್ತದೆ. ಹಾಗಾಗಿ ಮತ್ತು ಅದನ್ನು ಮರೆತೆ ಅದಕ್ಕೋಸ್ಕರ ಥ್ಯಾಂಕ್ಸ್ ಎಲ್ರಿಗೂ. ನನ್ನ ಈ ಸಭೆಯಿಂದ ಮಾಡ್ತಿರೋ ಕೋಟಿ ಮಾಡ್ತಿರೋ ಗೊತ್ತಿಲ್ಲ, ಅವರೆಲ್ಲ ಅಂತಂದ್ರೆ ಎಷ್ಟು ಚಿಕ್ಕ ಎಷ್ಟು ಕೊಟ್ಟರು ಸಾಕಾಗಲ್ಲ. ಅದು ಮಗ ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕಲ್ಲೇ ಓಡೋದು. ಕಾರ್ ಇದೆಯಾ, ದೊಡ್ಡ ವೆಹಿಕಲ್ ಇದೆಯಾ, ಸೀಟ್ ಬೆಲ್ಟ್ ಹಾಕೋದು. ಸೀಟ್ ಬೆಲ್ಟು ಅಷ್ಟೇ ಸುರಕ್ಷತೆ. ಒಂದು ಚೂರು ಬ್ರೇಕ್ ಹೊಡೆದಾಗ ಮುಂದಕ್ಕೆ ಹೋಗಿ ಹೊಡ್ಕೋತೀವಿ, ಇಲ್ಲಾಂದ್ರೆ ಇದು ಬಂದು ಸ್ಟೇರಿಂಗ್ ಮುಡಿತದೆ. ಅವೆಲ್ಲ ಸುಮ್ಮನೆ ಮಾಡಲಿಲ್ಲ, ಕಾನೂನು ಸುಮ್ಮನೆ ಮಾಡ್ತಾ ಇಲ್ಲ. ಅಕಸ್ಮಾತ್ ದುಡ್ಡು ತಗೊಂಡು ಕಲೆಕ್ಷನ್ ಮಾಡಬೇಕು, ಸರ್ಕಾರಕ್ಕೆ ಇದರಿಂದ ದುಡ್ಡು ಬರಬೇಕು ಅಂತ ಏನಿಲ್ಲ. ಅದು ಜಾಗೃತಿ ಮಾಡ್ತಾ ಇರೋದು. 100 ರೂಪಾಯಿಗೆ 500 ರೂಪಾಯಿ ತಾನೇ ಕೊಟ್ಟರೆ ಬಿಡು, 300 ರೂಪಾಯಿ ಕೂಲಿ ಬಂತು, 100 ರೂಪಾಯಿ ಕೊಟ್ಟರು, 500 ರೂಪಾಯಿ ಮಾಡಿದ್ರೆ ಹೊಟ್ಟೆ ಉರಿತದಲ್ವಾ. ಇವಾಗ ಸಂಪಾದನೆ ಮಾಡೋದು 300 ರೂಪಾಯಿ, ಮ್ಯಾನ್ 200 ರೂಪಾಯಿ ಕೊಟ್ಟಬೇಕು ಅಂತ ನಾವು ಬೈಕೋತೀವಿ. ನಮಗೆ ಸರ್ಕಾರಕ್ಕೆ ನೀವು ಬೈಕೊಂಡ್ರು ತೊಂದರೆ ಇಲ್ಲ, ದಯವಿಟ್ಟು ಹೆಲ್ಮೆಟ್ ಹಾಕೋಬಿಡೋಣ. ಹಾಂ, ಅದಕ್ಕೆ ಹೇಳ್ತಾ ಇರೋದು ಇವರೇ, ಈಗ ನಾವು ಮಾತಾಡ್ತಿದ್ವಿ ಚೆನ್ನಾಗಿ ಅಷ್ಟೇ, ನೀವು ಮತ್ತೆ ನಾಳೆ ಬಂದರೆ ನಾನು ನೀವು ಯಾರು ಅಂತಲೇ ಗೊತ್ತಿಲ್ಲ. ನಾನು ವಿಚಾರ ಬೇರೆ ವಿಚಾರಕ್ಕೆ ಬಂದು ಮಾತಾಡುವ, ಹೆಲ್ಮೆಟ್ ಮಾತ್ರ ದಯವಿಟ್ಟು, ಇನ್ಸೂರೆನ್ಸು, ಹೆಲ್ಮೆಟ್ಟು, ಡ್ರೈವಿಂಗ್ ಲೈಸೆನ್ಸ್ ಎಲ್ಲ ಮಾಡ್ತೀವಿ. ಎಲ್ಲಿ ಚೆಲ್ಲೋಡ ಮತ್ತೆ ಕರೋನಾ ಬಗ್ಗೆ ಅರ್ಥ ಲತೇಶ್ ಕುಮಾರ್ ಸಬ್ಬಿಟ್ಟು ಪೌರ ಕಾರ್ಮಿಕ ಕಡೆಯಿಂದ
ಮುರುಗೇಶ್ ಅವರು ನಮಗೆ ಮಾತಾಡಕ್ಕೆ ಬರಲ್ಲ ಅಂತ ಹೇಳ್ತಿದ್ದಾರೆ ಬಟ್ ಅವರ ಕಡೆಯಿಂದ ಯಾರೊಬ್ಬರು ಬಂದು ಈ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಗೆ ಮತ್ತೆ ತಮಗೆ ಗಿಫ್ಟ್ ಕೊಡ್ತಿರೋದ್ರ ಬಗ್ಗೆ ಒಂದೆರಡು ಇತ್ತ ನೋಡಿ ಹೇಳಬೇಕು ಅಂತ ಹೇಳಿ ಕೇಳ್ತಿದ್ದೆ ಅಲ್ಲ ಮುರುಗೇಶ್ ಮಾತಾಡಿ ಅಲ್ಲ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷರಾದ ಸರ್ ಒಂದೆರಡು ಮಾತಾಡಬೇಕು ಬಹಳ ಸಂತೋಷವಾದ ದಿನ ಯಾಕೆಂದರೆ ನಮ್ಮ ರಾಗೇಶ್ ಸರ್ ಏನು ನಮ್ಮ ಹುಣಸೂರು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ತಾಲೂಕು ಅಧ್ಯಕ್ಷರಿದ್ದಾರೆ ಅವರು ನನಗೆ ಒಂಥರ ಇದಾಗೋಗ್ತಿದೆ ಶಾಕ್ ಹೊಡೆದಂಗೆ ಆಯ್ತು ಯಾಕೆಂದರೆ ಒಂದು ಕಾರ್ಯಕ್ರಮ ಮಾಡೋಷ್ಟೊತ್ತಿಗೆ ನಾವು ಸುಸ್ತಾಗುತ್ತಿದೆ ಅಂತಂದ್ರೆ ಪಾಪ ಮೂರು ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ ಮೊದಲನೇದಾಗಿ ನಾನು ಹುಣಸೂರು ತಾಲೂಕು ಅಧ್ಯಕ್ಷರಾದಂಥ ನಮ್ಮ ನಾಗೇಶ್ ಸರ್ ಅವ್ರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ ಹಾಗೆ ಒಂದು ಕಿಟ್ ವಿತರಣೆ ಕಾರ್ಯಕ್ರಮಕ್ಕೆ ಅವರ ಶ್ರೀಮತಿಯವರೊಂದಿಗೆ ಏನು ಅವರ ಶ್ರೀಮತಿಯವರಿದ್ದಾರೆ ಹಾಗೆ ಅವರ ಮಕ್ಕಳು ಅವರಿದ್ದಾರೆ ಅವರಿಗೆ ಅವರು ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ ಅವರ ಕುಟುಂಬಕ್ಕೆ ದೇವರು ಆರೋಗ್ಯ ಆಯುಷ್ಯ ಕಾಪಾಡಲಿ ಅಂತ ಹೇಳ್ತಾ ಇದನ್ನ ವೇದಿಕೆ ಮೇಲೆ ಆಚರಿಸಿರುವ ಎಲ್ಲರನ್ನ ಅಕ್ಕ ಅಕ್ಕಂದಿರು ಅಣ್ಣಂದಿರು ಹಾಗೆ ನಮ್ಮ ಎಚ್ ಡಿ ಕೋಟೆ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರು ನನ್ನ ಮಾರ್ಗದರ್ಶಕರಾದಂಥ ನನ್ನ ಅಣ್ಣ ಚನ್ನಬಸವಣ್ಣ ಹಾಗೆ ಎಲ್ಲರಿಗೂ ಕೂಡ ನಿಮ್ಮ ಸ್ವಾಗತವನ್ನು ಕೋರ್ತಾ ಈ ದಿನ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹುಣಸೂರು ತಾಲೂಕು ಸಮಿತಿಯಿಂದ ಏನೋ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಈಗಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ನಿಜವಾಗ್ಲೂ ಕೂಡ ನಾವು ನೋಡಿ ಕಲಿಯುವಂಥದ್ದು ಭಾಳಷ್ಟು ಸಂತೋಷ ಆಗ್ತಿದೆ ಯಾಕೆಂದರೆ ನಾವು ಕ್ರಿಯಾಪಟ್ಟದಿಂದ ಬರಬೇಕಾದ್ರೆ ನಾವು ನೂತನ ಪದಾಧಿಕಾರಿಗಳ ಸಭೆ ಮಾತ್ರ ಅಂತ ಕಾನ್ಸೆಪ್ಟ್ ಬಂದಿದ್ದೀವಿ ಅದು ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ನಮ್ಮ ಅಧ್ಯಕ್ಷರು ಒಂಥರ ಸಸ್ಪೆನ್ಸ್ ಏನು ನಮಗೆ ಸಸ್ಪೆನ್ಸ್ ಆಗಿ ಒಂದು ವಿಚಾರಗಳೇ ಎರಡು ಮೂರು ವಿಚಾರಗಳನ್ನ ಹೇಳಬೇಕು ಸರ್ ಈ ಥರ ನಾವು ಒಂದು ಆಹಾರ ಕಿಟ್ಟನ್ನು ನೀಡ್ತಾ ಇದ್ದೀನಿ ಹಾಗೆ ನಿನ್ನೆ ನಮ್ಮ ಲೈನ್ ಮ್ಯಾನ್ ಅವರು ಮೃತಪಟ್ಟವರು ಅವ್ರಿಗೆ ಒಂದು ಶ್ರದ್ಧಾಂಜಲಿ ಸಭೆ ಏರ್ಪಡಿಸಿದ್ದೀವಿ ಹಾಗೆಯೇ ನಮ್ಮ ಏನು ನಿನ್ನೆ ಇದು ಅಬ್ದುಲ್ಲಾ ಗ್ರಾಮದ ಯುವಕ ಏನು ಆಕ್ಸಿಡೆಂಟಲ್ಲಿ ಮೃತಪಟ್ಟಿದ್ದಾರೆ ಅವರು ಕೂಡ ಶ್ರದ್ಧಾಂಜಲಿ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ ಸರ್ ಅವ್ರ ಕುಟುಂಬದವ್ರಿಗೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ವತಿಯಿಂದ ಏನಾದರೂ ಒಂದು ಸಹಾಯವನ್ನು ಮಾಡಬೇಕು ಅಂತೇಳಿ ಇದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ ತಮಗೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ತಮಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಮೊದಲನೇದಾಗಿ ಏನು ಪೌರ ಕಾರ್ಮಿಕರಿಗೆ ಈ ದಿನ ಹುಣಸೂರು ನಗರಸಭೆಯಲ್ಲಿ ಭಾಳಷ್ಟು ಸ್ವಚ್ಛವಾಗಿ ಕಾಣಿಸ್ತಾ ಇದೆ ಭಾಳಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ ಅದಕ್ಕೆ ಮೂಲ ಕಾರಣ ನಗರಸಭಾ ಪೌರ ಕಾರ್ಮಿಕರು ನಿಮ್ಮ ಸೇವೆ ಏನು ಮೊನ್ನೆ ನಾವು ಒಂದು ಕೋವಿಡ್ ವಾರಿಯರ್ಸ್ಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ನಮ್ಮ ಇದೇ ನಮ್ಮ ನಾಗೇಶ್ ಸರ್ ಆ ಸಂದರ್ಭದಲ್ಲಿ ನಮ್ಮ ಯುವ ಸರ್ ಹೇಳೋದು ನಿಜವಾಗ್ಲೂ ಫ್ರಂಟ್ ಲೈನ್ ವಾರಿಯರ್ಸಲ್ಲಿ ನಮಗಿಂತ ಹೇಳಿ ನಾವು ಬರೀ ಆದೇಶ ಮಾಡ್ತೀವಿ ಈ ಥರ ಮಾರ್ಗದರ್ಶನ ಮಾಡ್ತೀವಿ ಅಷ್ಟು ಬಿಟ್ಟರೆ ನಿಜವಾದ ಕೋವಿಡ್ ವಾರಿಯರ್ಸ್ ಪೌರ ಕಾರ್ಮಿಕರು ಅಂತ ಹೇಳೋದು ನನಗೆ ಭಾಳ ಖುಷಿ ಆಯಿತು ಯಾಕಂದರೆ ಏನು ಇವತ್ತು ಕೋವಿಡ್ ಸೆಂಟ್ರ್ಗಳಿದೆ ಈ ಕೋವಿಡ್ ಸೆಂಟ್ರ್ಗಳಲ್ಲಿ ಏನು ಶೌಚಾಲಯವನ್ನು ಕ್ಲೀನ್ ಮಾಡೋದು ಅಥವಾ ಇನ್ನೊಂದು ಕೆಲಸಗಳಿದೆ ಆ ಕೆಲಸಗಳನ್ನು ಭಾಳ ಹತ್ತಿರದಿಂದ ನೋಡಿದಂಥವ್ರು ಯುವ ಸಾಹೇಬ್ರು ಹೇಳ್ತಾ ಇದ್ರು ನಮಗೆ ಭಾಳ ಖುಷಿ ಆಯಿತು ಯಾಕೆಂತಂದರೆ ಆ ಕೆಲಸನ ಯಾರು ಕೂಡ ಮಾಡೋಕ್ಕಾಗಲ್ಲ ಅಷ್ಟು ಧೈರ್ಯವಾಗಿ ಆ ಕೆಲಸನ ಯಾರೂ ಮಾಡೋಕ್ಕಾಗಲ್ಲ ನಾವು ಕೂಡ ಹಿಂದೆ ಏನು ಪೌರ ಕಾರ್ಮಿಕರು ನಮ್ಮ ಕ್ರಿಯಾಮಂಟದಲ್ಲಿದ್ದಾರೆ ಅಲ್ಲಿ ಸ್ಟೀಮರನ್ನು ಕೊಡೋವಂಥ ಒಂದು ಕೆಲಸ ಮಾಡಿದ್ದೇವೆ ಈಗ ಎರಡು ತಿಂಗಳು ಎರಡು ತಿಂಗಳಿಂದ ಸ್ಟೀಮರನ್ನು ಕೊಟ್ಟಿದೆ ಪೌರ ಕಾರ್ಮಿಕರಿಗೆ ಇಲ್ಲಿ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಇವತ್ತು ಆಹಾರ ಕಿಟ್ಟನ್ನು ಕೊಡ್ತಾ ಇದ್ದಾರೆ ನಿಮ್ಮ ಸೇವೆ ನಿಜಕ್ಕೂ ಕೂಡ ಶ್ಲಾಘನೀಯ ಯಾರು ಕೂಡ ನಿಮ್ಮ ಸೇವೆನೇ ಮಾಡೋಕ್ಕಾಗಲ್ಲ ನಿಮ್ಮ ಥರ ಕೆಲಸ ಮಾಡೋಕ್ಕಾಗಲ್ಲ ನಿಮಗೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಯಾವಾಗಲೂ ಕೂಡ ಸದಾ ನಿಮ್ಮ ಜೊತೆ ನಿಮ್ಮ ಪರವಾಗಿರ್ತದೆ ಏನು ಆಗಲಿ ಅಧ್ಯಕ್ಷ ಹೇಳೋದು ನಮ್ಮ ಏನು ನೇಮಕಾತಿಲಿ ಪರ್ಮನೆಂಟ್ ಕಾಯಂ ನೌಕರನ್ನಾಗಿ ನೇಮಕ ಮಾಡಿಕೊಂಡಿಲ್ಲ ಅಂತಂದೇನು ನಮ್ಮ ಅಧ್ಯಕ್ಷ ಹೇಳ್ತಿದ್ರು ನಿಮ್ಮ ಕಾಯಂ ನೌಕರನ್ನಾಗಿ ನೇಮಕ ಮಾಡಿಕೊಳ್ಳೋ ಒಂದು ಹೋರಾಟಕ್ಕೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕೂಡ ನಿಮ್ಮ ಜೊತೆ ನಿಲ್ತದೆ ಅಂತ ಹೇಳ್ತಕ್ಕಂಥದ್ದು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಹುಣಸೂರು ತಾಲೂಕು ಎಲ್ಲ ಪದಾಧಿಕಾರಿಗಳು ನಮ್ಮ ಗುಂಪಿನಲ್ಲಿ ಮಾದೇವಣ್ಣ ಇರ್ಬೋದು ಉಪಾಧ್ಯಕ್ಷ ನಮ್ಮ ಕುಮಾರಣ್ಣ ಇರ್ಬೋದು ಹಾಗೆ ನಮ್ಮ ಸುರೇಶನ ಎಲ್ಲರಿಗೂ ಕೂಡ ಅವ್ರ ಸಹಕಾರ ಸಲಹೆ ಹೀಗೆ
ನಮ್ಮ ಸಂಘಟನೆ ಇರಲಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಇವಾಗ ನೆಕ್ಸ್ಟ್ ಆಮೇಲೆ ಇನ್ನೊಂದು ವಿಚಾರ ಮುಂದಿನ ದಿನದಲ್ಲಿ ಈಗ ಇನ್ನೊಂದು ಕಾರ್ಯಕ್ರಮ ಒಂದು ತಾಲೂಕಿನಿಂದ ಆಗ್ತಾ ಇದೆ ತಾವು ದಯಮಾಡಿ ಪೌರ ಕಾರ್ಮಿಕರು ನಮ್ಮ ಜೊತೆಗೆ ಆ ಸಮಯದಲ್ಲಿ ತಾವು ಬಂದು ಸಹಕಾರ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ ಆ ಕಾರ್ಯಕ್ರಮ ಏನಂದ್ರೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಮೇಲೆ ಕೊರೋನಾ ಓಡಿಸುವ ಕಡೆ ಅಂತ ಹೇಳಿ ಒಂದು ಕಾರ್ಯಕ್ರಮ ಆಗಬೇಕು ದಯಮಾಡಿ ತಾವು ಎಲ್ಲ ರೀತಿಯಲ್ಲಿ ಬಂದು ನಮಗೆ ಏನು ಒಂದು ಬ್ಯಾನರ್ ಮುಖಾಂತರ ಒಂದು ಬೀದಿ ಒಂದು ಉಣಸೂರು ಟೌನ್ನಲ್ಲಿ ಒಂದು ಬೀದಿ ಮುಖಾಂತರ ನಾವು ಮಾಸ್ಕ್ ಕಡ್ಡಾಯ ಮತ್ತೆ ಅಂತರ ಕಡ್ಡಾಯ ಮತ್ತೆ ಕೊರೋನಾ ಟೈಮಲ್ಲಿ ನೀವು ಏ ಯಾವ ರೀತಿ ಊಟ ಮಾಡಬೇಕು ಬಿಸಿನೀರನ್ನ ಉಪಯೋಗಿಸ್ಬೇಕು ಬಿಸಿ ಊಟ ಮಾಡಬೇಕು ಹಣ್ಣು ತರಕಾರಿನ ತಿನ್ನಬೇಕು ಅಂತೇಳಿ ಏನಿವತ್ತು ಆರೋಗ್ಯ ಇಲಾಖೆ ಒಂದು ನಿಯಮ ಇದೆ ಅದನ್ನು ತಾವು ದಯಮಾಡಿ ಅಳವಡಿಸ್ಕೊಳ್ಳಿ ಅಂತೇಳಿ ಒಂದು ಬ್ಯಾನರ್ ಹಾಕೊಂಡು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಒಂದು ಪೌರ ಕಾರ್ಮಿಕ ಘಟಕ ಸಹಕಾರದೊಂದಿಗೆ ನಾವೊಂದು ಜಾಥಾವರಣ ಮಾಡುವಂಥ ಕಾರ್ಯಕ್ರಮ ಇರ್ತದೆ ತಾವು ದಯಮಾಡಿ ಮುಂದಿನ ದಿನಗಳಲ್ಲಿ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ ಅದೇ ರೀತಿ ಮುಂದಿನ ಕಾರ್ಯಕ್ರಮ ಈಗ ಮುಂದಿನ ಕಾರ್ಯಕ್ರಮ ನಮ್ಮ ಒಂದು ಏನು ಪೌರ ಕಾರ್ಮಿಕರಿದ್ದಾರೆ ಅವ್ರಿಗೆ ಒಂದು ಕಿಟ್ ಕೊಡುವಂಥ ಕಾರ್ಯಕ್ರಮ ಜೊತೆಲಿ ಇನ್ನು ಉಲ್ಲಳ ಗ್ರಾಮದಲ್ಲಿ ನೊಂದಂಥ ಒಂದು ಬಡ ಕುಟುಂಬಕ್ಕೆ ಒಂದು ನಮ್ಮ ಕೈಲಿ ಒಂದು ಕಿಟ್ಟು ಅದೇ ರೀತಿ ತಾಲೂಕು ಪಂಚಾಯತಿಲಿ ಒಬ್ಬ ಆಯಾ ಕೆಲಸಗಾರರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಮಂಜುಳಮ್ಮರು ನಮಗೆಲ್ಲ ರೀತಿಯಲ್ಲಿ ಕೂಡ ಇಲ್ಲಿ ತಾಲೂಕು ಪಂಚಾಯತಿಲಿ ಕಾರ್ಯಕ್ರಮ ನಡೀಬೇಕಾದ್ರೆ ನಿಜವಾಗ್ಲು ಕೀನೆ ಕೊಟ್ಬಿಟ್ಟು ಹೋಗುತ್ತೆ ನಮಗೆ ಸರ್ ನಿಮ್ಮ ಮೇಲೆ ನಂಬಿಕೆ ಇದೆ ತಗೊಳ್ಳಿ ನಿಮ್ಮ ಮೇಲೆ ವಿಶ್ವಾಸ ಪ್ರೀತಿ ಇದೆ ಅಂತ ಯುವ ಸಾಹೇಬರು ಕೂಡ ಅದೇ ರೀತಿ ನಮ್ಗೆ ಹೇಳ್ತಾರೆ ಹಂಗಾಗಿ ನಮಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿರ್ತಕ್ಕಂಥ ನಮ್ಮ ಮಂಜುಳಮ್ಮರು ಈ ಕಾರ್ಯಕ್ರಮಕ್ಕೆ ಆಗಮಿಸೋರೆ ಅವರು ಕೂಡ ಬಂದು ತಾವು ಕಿಟ್ಟು ತೆಗೆದುಕೊಳ್ಬೇಕು ಅಂತೇಳಿ ಮುಂದಿನ ಕಾರ್ಯಕ್ರಮ ಕಿಟ್ ವಿತರಣೆ ಕಾರ್ಯಕ್ರಮ ದಯಮಾಡಿ ಎಲ್ಲ ಬಂದು ಸ್ವೀಕರಿಸ್ಬೇಕು ಅಂತ ಹೇಳ್ಬೋದು ಎಲ್ಲರಿಗೂ ನಮಸ್ಕಾರ ಮತ್ತೆ ಹುಣಸೂರು ತಾಲೂಕು ಅಂಬೇಡ್ಕರ್ ಸ್ವಾಭಿಮಾನ ಸೈನ್ಯದ ವತಿಯಿಂದ ನಾವು ಇವತ್ತು ಏನು ಬಡವ್ರಿಗೆ ಏನು ನಮ್ಮ ಕೈಲಾದಷ್ಟು ನಮ್ಮ ನಾಗೇಶ ಸರ್ ಅವರು ತಾಲೂಕು ಅಧ್ಯಕ್ಷರಾದಂಥ ನಾಗೇಶ್ ಅವರು ಒಂದು ಏನು ಪುಟ್ಟ ಕಾಣಿಕೆಯನ್ನು ನೀಡಿದರೆ ಅವ್ರಿಗೆ ಸ್ವಾಗತ ಅಂತ ಹೇಳ್ತೀನಿ ಮತ್ತು ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಕಾಂತರಾಜ್ ಸರ್ ಅವರು ಅವರು ಕೂಡ ಬಂದಿದ್ದಾರೆ ಅವರು ಕೂಡ ಸ್ವಾಗತ ಹೇಳ್ತೀನಿ ಮತ್ತು ನಮ್ಮ ಮೇಡಮ್ ಅವರು ಕೂಡ ಬಂದಿದ್ದಾರೆ ಅವರು ಕೂಡ ಹುಣಸೂರು ತಾಲೂಕಿಂದ ಸ್ವಾಗತ ಹೇಳ್ತೀನಿ ಮತ್ತು ಜೊತೆಗೆ ಇಷ್ಟು ನಾವು ಎಷ್ಟು ಮಟ್ಟಿಗೆ ನಾವು ಈ ರೀತಿ ಮಾಡ್ತೀವಿ ಅಂತ ನಮ್ಗೆ ಗೊತ್ತಿರ್ತೀರ ನಾವು ಡಿ ಎಸ್ ಎಸ್ ಆಗಲಿ ಇನ್ನೊಂದೇ ಆಗಲಿ ಯಾರು ಕೂಡ ಈ ರೀತಿ ನಾವು ಗಮನನೂ ಇಟ್ಕೊಂಡಿಲ್ಲ ಎಲ್ಲ ಚಿಚ್ಚಿದ್ರಾಗಿ ಹೊಂಟೋಗೋದು ಈಗ ನಮ್ಮದು ಒಂದು ಅಂಬೇಡ್ಕರ್ ಸೈನ್ಯ ಅಂದ್ಬಿಟ್ಟು ನಮ್ಮ ಹೊಸ ನಮ್ಮ ಏನು ಜೀವ ಕೊಟ್ಟದೆ ಈಗ ನಮಗೆ ಹೆಚ್ಚಾಗಿ ಜೀವ ಬಂದೆ ಹಳೆ ಜೀವ ಏನೋ ಹುಟ್ಟೋದು ಹುಟ್ಟೋಲಿಯೋ ಎಲ್ಲೇನೋ ಹುಟ್ಟೋಗೋದೇವು ಹೊಸ ಜೀವ ಬಂದಿದೆ ಅದು ನೀರು ಊಟ ತಿಂಡಿ ಕೊಟ್ಕೊಂಡು ನಾವು ಸಾಕೊಂಡು ಹೋಗ್ಬೇಕು ಹೊಸ ಜೀವಕ್ಕೆ ಅಂತ ಹೇಳ್ತಾ ಮತ್ತು ಜೊತೆಗೆ ಅಂಬಲ್ಲಿ ಇಡೀ ಏನು ಹುಣಸೂರು ತಾಲೂಕಿದೆ ಹೋಬಳಿ ಮಠದಲ್ಲಿ ಏನಿದೆ ಹೋಬಳಿ ಮಠಗಳಲ್ಲಿ ಅದೆಲ್ಲ ಚರ್ಚೆ ಮಾಡಿ ಮತ್ತು 10 ಜನ ನಾವು ಮೆಂಬರ್ಶಿಪ್ ಮಾಡಿ ನಾನು ಮತ್ತು ನಾಗೇಶ್ ಅವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಮಾದೇವಣ್ಣ ಅವರು ನಮ್ಮ ಗುರು ನಾಗರಾಜ್ ಅವರು ಎಲ್ಲ ಸೇರಿ ಒಂದು ಟೀಮ್ ಮಾಡಿ ಒಗ್ಗಟ್ಟಾಗಿ ಜೊತೆಯಲ್ಲಿ ನಿಮ್ಮ ಪ್ರಿಯಪಣ್ಣ ತಾಳಕನವರು ಧನ್ಯವಾದಗಳು ಯಾಕೆಂದರೆ ಪತ್ರಿಕೆಯವರು ನಮ್ಮ ಜೊತೆಯಲ್ಲಿ ಖುಷಿ ಮತ್ತು ಎಲ್ಲರೂ ಗೊತ್ತಿದೆ ನನಗೆ ಸಂತೋಷ ಆಗ್ತದೆ ಈ ಇದರಲ್ಲಿ ಇಷ್ಟೋ ಜನ ನೋಡಿದ್ದೀನಿ ರಾಜ್ಯಾಧ್ಯಕ್ಷರು ನೋಡಿದ್ದೀನಿ ಜಿಲ್ಲಾಧ್ಯಕ್ಷರು ನೋಡಿದ್ದೀನಿ ತಾಲೂಕು ಅಧ್ಯಕ್ಷರು ನೋಡಿದ್ದೀನಿ ಆದರೆ ಈ ಮಟ್ಟಕ್ಕೆ ನಮ್ಮ ನಾಗೇಶ ಬೆಳೆಸ್ತಾನೆ ಅಂದರೆ ಅವನಿಗೆ ಧನ್ಯವಾದಗಳು ಮತ್ತು ಕೆಲವು ಎಮ್ಮೆನ್ಗಳು ಎತ್ತಿ ಕರ್ಕೊಬರ್ತಾರೆ ತಾಯ್ದೆ ಕರ್ಕೊಂಬಂದು ಏನೋ ಒಂದು ಭಾಷಣ ಮಾಡಿ ಒಂದು ಪೂಜೆ ಮಾಡಿ ಇದು ಮಾಡಬೇಕು ಎಮ್ ಎಲ್ ಎಗಳು ತಾಲೂಕಿನ ಅಧ್ಯಕ್ಷ ಯಾರು ಶಾಸಕರು ಯಾರು ಆ ಕೆಲಸ ಮಾಡಬೇಕು ನಾವು ಏನೂ ಇಲ್ಲ ಕೂಲಿ ಮಾಡ್ಕೊಂಡು ಇರೋರು ನಾವು ಕೂಲಿ ಮಾಡ್ಕೊಂಡು ಇರೋರು ಚೀಟಿ ಕಟ್ಟಕ್ಕೆ ಆಯ್ತಾ ಇಲ್ಲ ನಮಗೆ ಅನ್ನೋ ನಮಗೆ ಗೊತ್ತು ಅದರಲ್ಲೂ ಕೂಡ ನಮ್ಮ ಆವೇಶ ಮಾಡ್ತಾನಲ್ಲ ನಮಗೆ ಅದನ್ನು ನಾವು ಕಾಣ ಹೋಗ್ತೀವಿ ಮುಂದಕ್ಕೆ ಎಂತೆಂಥ ಹೋಗೋವ ಹುಳಗಳು ಹೊಟ್ಟೆ ಹೊಸ ಹುಳ ನಾವು ಉಟ್ಕೊಂಡಿದ್ವಿ ಈಗ ಮಜ್ಜಿಗೆ ಹೋಗ್ತದೆ ಮತ್ತು ಹೇಳ್ತಾ ಮತ್ತು ಈಗ
कार्यक्रम के यशस्वीलू धन्यवाद कार्यकर्त के मत अध्यक्ष जिलाध्यक्ष मत पत्रिक मत टी मध्यम हेल्ता अंतिम कार्यक्रम अंबेडकर स्वामी मंडल हुणसूर तालूक समिति वत नूत पदाधिकारी सभे पौरकार्मिक आहार किट वितरण आगे श्रद्धांजलि सभ्यपड़ो कार्यक्रम भाला यशस्वी भाला प्लानबल कार्यक्रम आयोजन कार्यक्रम यशस्वी कारणकर्त धन्यवाद कार्यक्रम यशस्वी कारणकर्त मोदन नम हूर तालूक अध्यक्ष नागेश कार्यक्रम के भाला यशस्वी निर्वहित नम नागेश धन्यवाद नम जो कार्मिक घटक जिलाध्यक्षर नम चंबसवण्डर कार्यक्रम के हाजर नम सलह मार्गदर्शक तुम्हें धन्यवाद आगे जिला महिला घटक अध्यक्ष नम रत्नवर कार्यक्रम के आगमु धन्यवाद एच डी कोटे महिला घटक अध्यक्ष जोरमु कहे नम हिरी मार्गदर्शक नम्ण वीरने कार्यक्रम आत्मीयर नन मार्गदर्शक सदा ना कार्यक्रम केस तपू सरी ती नवरेगू कर्क नण अशोक पत्रकर्तू कंदी जिला सामाजिक जालता कार्यदर्शी नम अभिलाष कार्यक्रम आगमु धन्यवाद आगे नम जिला सह कार्यदर्शी सुभाष ना धन्यवाद आगे हुणसूर तालूक नम सुरेश आगमें आगे नम प्रियापट्ट तालूक अध्यक्ष सी एस वेंकटेश कार्यक्रम के हाजर धन्यवाद नम पौर कार्मिक संघ अध्यक्ष नम सतोष मुरुगेश आ ग्राम निर्गतिक कुटुंब सर और मनू कूड़ा इलाके ऐन हूड़ग ने आक्सींट आगे तीरोगे आ कुटुंब सुमार एंटू जन वास कुटुब अली मनू कूड़ा मन आधार कार्ड रेशन कार्ड तुम कड़बड़ोर तुम नोंद स्थितल नेनोर तंदाती प्रति केसमु अंत हूड़ग अदर जोतल ने आक्सींट आगे तीरोगे इन कुटुब भाला कुंडित आगे दयमी मुद्दे दिन अंबेडकर स्वाभिमान सेने पाप और ना जो निंतु आधार कार्ड रेशन कार्ड मन ऐन ना ग्राम पंचायत मुखातर तालूक पंचायत इो तहसीलदार मुखातर और ना रक्षण को मन मत इन तौंदर अद् नाकोडुत अंबेडकर स्वाभिमान सेने मुखातर मूंत सदर्भ केकोतनी दयमी यदे कारणकू ऐन उल्ला ग्रामद सण्णवर यदे कारणकू नहीं नोय मनस बेड़ निम्न जोतली सदा नावि अंबेडकर स्वाभिमानी सेने दिन नि्य फोन नम चिं धैर्य हेतनी निम्न जोतल सदा नानी याद कारणकू नहीं दुति बेड़ निम्न जोतल नावी अंत सदर्भ हेतनी थैंक यू हनुमतय्यवर कूड़ा वो सभ्य परवा सन्मान कार्यक्रम नम जिला कमिटी कहते बनी हनुमत संविधान के मीन शिल्पियों दारी दीपू नीने कलिसी कोट्टे समानतेयनु एकतेयनु
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನ ಲೇಖನಿಯ ಬರಹ ದೇಶ ಕಚ್ಚಣೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜಣೆ. ನಾಯಕ ನೀನು ಭೀಮರಾಮ, ಮಹಾನಾಯಕ ನೀನು ಭೀಮರಾಮ, ನಾಯಕ ನೀನು ಭೀಮರಾಮ, ಮಹಾನಾಯಕ ನೀನು ಜನರಿಗೆ ನೀದೆ ಬರೋ ಜಗ ಹೇಳಿದೆ ಜೈ ಭೀಮರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ, ಮರೆಯಾಯ್ತು ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿ ದೇಶ ಸಾಗಿದೆ, ಸೂರು ನೀರು ಭೇದ ಬೀಗ ದೂರವಾಗಿದೆ.
ಬಾಳಿಗೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು ದಾರಿ ದೀಪವು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು ಏಕತೆಯನು, ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ನಿನ್ನ ಲೇಖನಿಯ ಬರಹ ದೇಶ ಖರ್ಚನೆಯೇ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ, ನಾಯಕ ನೀನು ಭೀಮರಾವ್, ಮಹಾನಾಯಕ ನೀನು ಭೀಮರಾವ್, ನಾಯಕ ನೀನು ಭೀಮರಾವ್, ಮಹಾನಾಯಕ ನೀನು ಭೀಮರಾವ್, ಒಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ, ಮರೆಯಾಯ್ತು ದೂರ, ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ, ನೀ ತೋರಿದ ದಾರಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿದೆ, ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು ಏಕತೆಯನು, ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ನಿನ್ನ ಲೇಖನಿಯ ಬರಹ ದೇಶ ಖರ್ಚನೆಯೇ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ, ನಾಯಕ ನೀನು ಭೀಮರಾವ್, ಮಹಾನಾಯಕ ನೀನು ಭೀಮರಾವ್, ನಾಯಕ ನೀನು ನಾಯಕ ನೀನು ಭೀಮರಾವ್, ಒಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರಾವ್. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ. ನನ್ನ ಹೆಸರು ಕಾಂತರಾಜ್ ಎಂಕೆ ಅಂತೇಳಿ, ಅಂಬೇಡ್ಕರ್ ಸ್ವಾಮಿ ಮನಸ್ಸೇನೆ ಜಿಲ್ಲಾಧ್ಯಕ್ಷರು ಹಾಗೂ ರಾಜ್ಯ ಕಾರ್ಯದರ್ಶಿಗಳು. ಈ ದಿನ ಅಂಬೇಡ್ಕರ್ ಸ್ವಾಮಿ ಮನಸ್ಸೇನೆ ಹುಣಸೂರು ತಾಲೂಕು ಸಮಿತಿ ವತಿಯಿಂದ ಪೌರ ಕಾರ್ಮಿಕರಿಗೆ ಆಹಾರದ ಕಿಟ್ಟು ವಿತರಣಾ ಕಾರ್ಯಕ್ರಮ, ಹಾಗೆ ನೂತನ ಪದಾಧಿಕಾರಿಗಳ ಸಭೆ, ಹಾಗೆ ಉಲ್ಲಾಳು ಗ್ರಾಮದಲ್ಲಿ ನಿನ್ನೆ ಮೃತಪಟ್ಟಂಥ ವ್ಯಕ್ತಿಗೆ ಒಂದು ಸಹಾಯಧನವನ್ನು ನೀಡೋದು, ಹಾಗೆಯೇ ಏನು ಮೊನ್ನೆ ಲೈನ್ ಮ್ಯಾನ್ ಮೃತಪಟ್ಟಿದ್ದರು ಅವರಿಗೆ ಒಂದು ಶ್ರದ್ಧಾಂಜಲಿ ಸಭೆಯನ್ನು ನಮ್ಮ ಹುಣಸೂರು ತಾಲೂಕು ಅಧ್ಯಕ್ಷರಾದಂಥ ನಮ್ಮ ನಾಗೇಶ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಇದನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚು ಪೌರಕಾರ್ಮಿಕರು 30-40 ಜನ ಪೌರಕಾರ್ಮಿಕರು ಆಗಮಿಸಿ ಈ ದಿನ ನಮಗೆ ಭಾಳಷ್ಟು ಕಾರ್ಯಕ್ರಮದಲ್ಲಿ
ಭಾಳಷ್ಟು ಸಹಕಾರವನ್ನು ನೀಡಿದ್ದಾರೆ. ಮತ್ತು ಈ ಒಂದು ಹುಣಸೂರು ತಾಲೂಕು ಸಮಿತಿ ಏನು ನೂತನವಾಗಿ ಪದಾಧಿಕಾರಿಗಳು ಸೇರ್ಪಡೆಯಾದರು, ಎಲ್ಲರೂ ಕೂಡ ಭಾಳಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ, ಇನ್ನೂ ಕೂಡ ನಮ್ಮ ನಾಗೇಶ್ ಸರ್ ಏನಿದ್ದಾರೆ ಅವರು ಇನ್ನೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಲಿ, ಇನ್ನೂ ಹತ್ತಾರು ಜನಕ್ಕೆ ಸಹಾಯವನ್ನು ಮಾಡಲಿ ಅಂತ ಹೇಳ್ತಾ, ಅವರ ಕುಟುಂಬಕ್ಕೆ ಹಾಗೆ ಅವರ ಏನು ಅವರ ಸ್ನೇಹಿತರಿದ್ದಾರೆ ಎಲ್ರಿಗೂ ಕೂಡ ದೇವರು ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಭೀಮ್. ನನ್ನ ಹೆಸರು ನಾಗೇಶ್ ಅಂತೇಳಿ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ತಾಲೂಕು ಅಧ್ಯಕ್ಷರು, ದೊಡ್ಡೇಜೂರು ಗ್ರಾಮ ನಮ್ಮದು, ಹುಣಸೂರು ತಾಲೂಕು. ಏನು ಇವತ್ತು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಒಂದು ನೊಂದಂಥ ಬಡವರಿಗೆ ಕಿಟ್ಟನ್ನು ಕೊಡುವಂಥ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಒಂದು ಹೋರಾಟ ಮಾಡಬೇಕು ಅಂತೇಳಿ ರೆಡಿಯಾಗ್ತಾ ಇದೆ. ಅದೇನಂತ ಅಂದರೆ, ಇವತ್ತೇನು ಕೊರೋನಾನ ಮಹಾಮಾರಿ ಇಡೀ ದೇಶಾದ್ಯಂತ ವ್ಯಾಪ್ತಿಯಲ್ಲಿ ಭಾಳ ತೊಂದರೆಗೆ ಬಡವ್ರಿಗೆ ಏನು ತೊಂದರೆ ಕೊಡ್ತಾ ಇದೆ, ಅದರಿಂದ ಅದ್ರ ವಿರುದ್ಧ ಹೋರಾಡಬೇಕು ಅಂತೇಳಿ ಒಂದು ಅಂಬೇಡ್ಕರ್ ಸ್ವಾಭಿಮಾನಿ ನಡೆ ಕೊರೋನಾ ಓಡಿಸುವ ಕಡೆ ಅಂತ ಒಂದು ಕಾರ್ಯಕ್ರಮ ಮಾಡಬೇಕು. ಹಾಗಾಗಿ ಅದನ್ನ ಒಂದು ಬ್ಯಾನರ್ ಮುಖಾಂತರ ಒಂದು ಜಾಥಾವನ್ನು ಮಾಡಿಸ್ಕೊಂಡು ನಾವು ಎಲ್ಲ ಒಂದು ಏನಿವತ್ತು ಪೌರ ಕಾರ್ಮಿಕರಿದ್ದಾರೆ ಅವ್ರನ್ನೆಲ್ಲ ಸಹಕಾರ ತಗೊಂಡು ನಮ್ಮ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ತಾಲೂಕು ಸಮಿತಿ, ಜಿಲ್ಲಾ ಸಮಿತಿ, ನಮ್ಮ ಹುಣಸೂರು ಸಮಿತಿಯವ್ರನ್ನ ಎಲ್ಲ ವಿಶ್ವಾಸಿಸ್ತಕೊಂಡು ಮುಂದಿನ ದಿನಗಳಲ್ಲಿ ಒಂದು ಮಾಸ್ಕ್ ಹಾಕ್ಕೊಳ್ಳೋದು ಮತ್ತು ಅಂತರವನ್ನು ಕಾಪಾಡ್ಕೊಳ್ಳೋದು, ಮತ್ತು ಏನು ಕೊರೋನಾ ಬಂದವರು ಯಾವ ರೀತಿ ಇರಬೇಕು ಅನ್ನೋದನ್ನ ಅವ್ರಿಗೆ ತಿಳಿಸೋದು, ಎಲ್ಲ ವಿಚಾರವನ್ನು ನಾವು ಒಂದು ಬ್ಯಾನರ್ ಮುಖಾಂತರ ನಾವು ಜಾಥಾವನ್ನು ಮಾಡಿ ಜನಗಳಿಗೆ ತಿಳಿಸ್ಬೇಕಾಯ್ತದೆ. ಮುಂದಿನ ದಿನಗಳಲ್ಲಿ ಅದ್ರ ಜೊತೆಯಲ್ಲಿ ಏನಿವತ್ತು ಕೊರೋನಾ ಮಹಾಮಾರಿ ಮೂರನೇ ಅಲೆ ಇನ್ನೇನು ಅಕ್ಟೋಬರಲ್ಲಿ ಪ್ರಾರಂಭ ಆಗ್ತಿದೆ ಅಂತೇಳಿ ವಿಚಾರ ಇದೆ. ಅದರಿಂದ ಒಬ್ಬ ಏನು ಇಲ್ಲಿ ಮಕ್ಕಳ ಮೇಲೆ ಏನು ಕೊರೋನಾ ಮಹಾಮಾರಿ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುವುದರಿಂದ ಮುಂದಿನ ದಿನಗಳಲ್ಲಿ ಅದು ಯಾವುದೇ ಕಾರಣಕ್ಕೂ ಮಕ್ಕಳ ಮೇಲೆ ಹರಡೋದು ಬೇಡ, ದುಷ್ಪರಿಣಾಮ ಬೀರೋದು ಬೇಡ ಅಂತೇಳಿ ನಾವು ಬಿ ಒ ಏನೀ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿದ್ದಾರೆ ಅವರಿಗೆ ಒಂದು ಮನವಿಯನ್ನು ಕೊಡುವುದ್ರ ಮೂಲಕ ತಾವು ಮಕ್ಕಳ ಬಗ್ಗೆ ಭಾಳ ಜವಾಬ್ದಾರಿತ್ವಾಗಿ ನೋಡ್ಕೋಬೇಕು. ಯಾವುದೇ ಒಂದು ಮಗುಗೂ ಕೂಡ ತೊಂದರೆ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಮಕ್ಕಳು ತಮ್ಮ ಜೊತೆಯಲ್ಲಿ ಹೋಗಬೇಕು. ಯಾವುದೇ ಕಾರಣಕ್ಕೂ ಕೊರೋನಾನ ಮಹಾಮಾರಿ ಒಂದು ಮಗು ಕೂಡ ಹರಡಬಾರ್ದು. ಅದಕ್ಕೆ ಸಹಕಾರ ಸಲಹೆ ತಮ್ಮದು ಬೇಕು ಅಂತೇಳಿ ಒಂದು ಮನವಿಯನ್ನು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಮುಂದಿನ ದಿನಗಳು ಕೊಡಬೇಕು ಅಂತೇಳಿ ಹೇಳ್ತಾ, ಜೊತೆಯಲ್ಲಿ ಇವತ್ತೇನು ನಿರ್ಗತಿಕ ಕುಟುಂಬ ಏನು ಇವತ್ತು ಉಳ್ಳಾಳ ಗ್ರಾಮದ್ದು ಒಂದು 8 ಜನ ವಾಸ ಮಾಡುವಂಥ ಒಂದು ಕುಟುಂಬ, ಆ ಕುಟುಂಬದಲ್ಲಿ ಒಂದು ಮನೆ ಇಲ್ಲ, ಪಾಪ ಅವ್ರಿಗೆ ಯಾವುದೇ ಒಂದು ರೇಷನ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಭಾಳ ನಿರ್ಗತಿಕ ಕುಟುಂಬ, ನೊಂದಂಥ ಕುಟುಂಬ. ಆ ಕುಟುಂಬಕ್ಕೆ ಇವತ್ತೇನು ಅವ್ರದ ಕುಟುಂಬದಲ್ಲಿದ್ದಂಥ ಒಂದು ಹುಡುಗ ನಿನ್ನೆ ಮರಣ ಹೊಂದಿರ್ತಾನೆ. ಆ ಕುಟುಂಬಕ್ಕೆ ದೇವರು ಹೆಚ್ಚಿನ ರೀತಿಯಲ್ಲಿ ಅವರ ಕುಟುಂಬಕ್ಕೆ ಶಕ್ತಿಯನ್ನು ಕೊಡಲಿ, ಅಂಬೇಡ್ಕರ್ ಬುದ್ಧ ಭಾಷ್ವ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಅವ್ರ ಪರವಾಗಿ ಸಿದ್ಧ ಇರ್ತದೆ. ನಿಮಗೆ ಯಾವುದೇ ರೀತಿ ಏನೇ ತೊಂದರೆ ಆದರೂ ಕೂಡ ನೀವು ದಯಮಾಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಯಾವುದೇ ಕಾರಣಕ್ಕೂ ದುತ್ತಿಗೇಡೋದು ಬೇಡ, ನಿಮ್ಮ ಜೊತೇಲಿ ಅಂಬೇಡ್ಕರ್ ಸ್ವಾಭಿಮಾನಿ ನಡೆ ಇದೆ ಅಂತೇಳಿ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೊಂದು ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಬಹಳ ಅಚ್ಚುಕಟ್ಟಾಗಿ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಇನ್ನೂ ಮಾಡಬೇಕು ಅನ್ನೋ ಆಸೆ ಆಕಾಂಕ್ಷೆಗಳು ಜಿಲ್ಲಾಧ್ಯಕ್ಷರ ಸಹಕಾರದೊಂದಿಗೆ ಇನ್ನೂ ನಡೆಸ್ತೀವಿ. ದಯಮಾಡಿ ಎಲ್ಲ ಏನು ಪೌರ ಕಾರ್ಮಿಕದವರು ಮತ್ತು ಎಲ್ಲ ಸ್ನೇಹಿತರು ನನ್ನ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಜಿಲ್ಲಾ ಸಮಿತಿಯವರು ತಾಲೂಕು ಸಮಿತಿಯವರು ಎಲ್ಲ ಸಹಕಾರ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ನನಗೆ ಸಹಕಾರ ನೀಡಿದಂಥ ನಮ್ಮ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಎಲ್ಲರಿಗೂ ಕೂಡ ವಂದನೆಗಳು ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಜೈ ಭೀಮ್.